ಯಾರ ನೀನ? ಹಲೋ, ಏನ ಯಾಕ ಹಂಗ ಫೋನ್ ಮಾಡ್ತೀರಿ ನಂಗೆ? ಅವರತ್ರ ಇಡಲೆ. ಅವರತ್ರ ನಿಮ್ದು ಜಸ್ಟ್ ಒಂದು ವಿಡಿಯೋ ನೋಡಿದೆ, ಶಿವ ಅಂದ್ರೆ ಏನಂತ ಹೇಳಿ. ನಾನೇನಕ್ಕ ಹೇಳ್ತೀನಿ? ಇಲ್ಲ, ಯಾರೋ ಯಾರೋ ನಿಮ್ಮ ಅಭಿಮಾನಿ ಒಬ್ರು ಫೋನ್ ಮಾಡಿದ್ದು ನೋಡಿದೆ. ಸರ್ವಂ ಶಿವಮಯಂ ಅಂತ ಹೇಳಿ, ನಾನು ಶಿವನ ಭಕ್ತ. ಅವರ ಹತ್ರ ಒಂದು ನನಗೆ ಮೂರು ಡೌಟ್ ಅದು. ಶಿವ ಗ್ರೇಟಾ ಹರಿ ಗ್ರೇಟಾ? ನಿಮ್ಮ ಅಪ್ಪ ಗ್ರೇಟ್ ಇಡಲೇ. ಒಂದು ತುಳಸಿ ಗ್ರೇಟಾ ಬಿಲ್ವಪತ್ರಿ ಶ್ರೇಷ್ಠ? ನಿಮ್ ತಾಯಿ ಗ್ರೇಟ್? ಬಿಲ್ಪತ್ರಿ ತುಳಸಿ ಒಂದು ಪಾಯಿಂಟ್ ಆಯ್ತು, ಆಮೇಲೆ ಹರಿ ಹರ ಎರಡಾಯ್ತು. ಹಲೋ ಹಲೋ ನೋಡು, ಹರಿ ಗ್ರೇಟ್ ಅಲ್ಲ, ಹರ ಗ್ರೇಟ್ ಅಲ್ಲ, ನಿಮ್ ಅಪ್ಪ ಗ್ರೇಟ್, ತುಳಸಿ ಗ್ರೇಟ್ ಅಲ್ಲ, ಬಿಲ್ವಾ ಗ್ರೇಟ್ ಅಲ್ಲ, ನಿಮ್ ಅಮ್ಮ ಗ್ರೇಟ್. ಒಪ್ಪಿಗೆಂತ ಎರಡು ಮಾತು ಒಪ್ಪಿದೆ. ಅವರಿಂದ ನಾನು ಈ ಭೂಮಿ ಮ್ಯಾಗ ಅದೀನಿ, ಅದು ಸತ್ಯ. ಅವ್ ನನಗೆ ಯಾಕ ನನಗೆ ಸ್ವಲ್ಪ ಕಾಡ್ತಾ ಇದ್ದಾವ. ನನಗೆ ನಾನು ಶಿವನ ಭಕ್ತ, ಶಿವನ ಆರಾಧಕ. ಓಂ ನಮ ಶಿವಾಯ, ಓಂ ಹೆಂಗ್ ಬಂತು ಎಲ್ಲ ಗೊತ್ತು. ಆದ್ರೆ ನಿಮ್ ಬಾಯಗಳಿಂದ ಕೇಳ್ಬೇಕಂತ ನನಗೆ ಒಂದು ಇದು. ರೈತ ಗ್ರೇಟ, ಸೈನಿಕ ಗ್ರೇಟ ಹೇಳ. ಇಬ್ಬರು ಗ್ರೇಟ್, ಎರಡೂ ಗ್ರೇಟ್. ಏ ಜಾಸ್ತಿ ಯಾರ? ರೈತ ರೈತ ಗ್ರೇಟ್ ಆಗೋದಾದ್ರೆ ತುಳಸಿ ಗ್ರೇಟ್, ಸೈನಿಕ ಗ್ರೇಟ್ ಆಗೋದಾದ್ರೆ ಬಿಲ್ವ ಗ್ರೇಟ್. ಅಂದ್ರೆ ಎರಡು ರೈತ ಗ್ರೇಟ್ ಆಗೋದಾದ್ರೆ ವಿಷ್ಣು ಗ್ರೇಟ್, ಇದು ಸೈನಿಕ ಗ್ರೇಟ್ ಆಗೋದಾದ್ರೆ ಶಿವ ಗ್ರೇಟ್. ಬಿಲ್ವಪತ್ರಿ ಓಕೆ. ಈಗ ಅವರ ನಿಮ್ ಜೊತೆ ಮಾತಾಡೋದು ಬಹಳ ನನ್ ಖುಷಿ ಆಯ್ತು. ನನಗೆ ಇಷ್ಟೇ ಡೌಟ್ ಸಾಕು ನನಗೆ. ನೀವು ಚೆನ್ನಾಗಿರ್ರಿ, ನೀವು ಆರಾಮಿರ್ರಿ, ನೀವು ಬಹಳ ಬೇಸಿರ್ರಿ, ನಿಮ್ಗೆ ದೇವ್ರ ಐವರಿಗೆ ಚೆನ್ನಾಗಿ ಇಟ್ಟಿರ್ಲಿ. ನಾನು ನಿಮ್ ಅಭಿಮಾನಿ, ನಿಮ್ ಫ್ಯಾನ್. ಸಾಕು, ಈ ಫ್ಯಾನ್ಗಳಿಂದ ಕರ್ನಾಟಕದಲ್ಲಿ ಆಗ್ತಾ ಇರೋ ಅನ್ಯಾಯ ಇನ್ಮೇಲೆ ಫ್ಯಾನ್ಗಳೆಲ್ಲ ಬಿಟ್ಬಿಡಿ, ಎಸಿಗಳು ಇಟ್ಕೊಳ್ಳೋಣ. ಸರ್ ಬ್ಯಾಡ ಸರ್, ಎಸಿ ಆಗಿರೋದು ಬೇಡ. ನೀವು ಅತ್ಯಂತ ಸುಖವಾಗಿರ ಸರ್, ಬಹಳ ಚೆನ್ನಾಗಿರ್ರಿ ನೀವು. ನೀವು ಬಹಳ ತುಂಬಾ ನನ್ನ ಬಹಳ ನಿಮ್ ವಿಡಿಯೋ ಬಹಳ ಲೈಕ್ ಆಗವು, ಬಹಳ ಇಷ್ಟ ಆಗತ್ತೆ ನನಗೆ. ನಾನು ಏನೋ ಒಂದೇ ಕಾಲಿಗೆ ರಿಸೀವ್ ಮಾಡಿದ್ರಿ, ನನಗೆ ಅತ್ಯಂತ ವಿಚಾರ ಇದೆ. ತಪ್ಪು ಮಾಡಿದ್ದು ಕಡೆಗೂ ನೀವು ರೈತ. ನಿಮ್ ವಾಯ್ಸ್ ಕೇಳುವಾಗ ನಾನು ತಂದೆ ಸರ್, ನಿಮ್ ವಾಯ್ಸ್ ನಾನು ಕೇಳ್ತಲ್ಲ ಆ ಮೊಬೈಲ್ ನಾಗ ಬರೋದು ವಾಯ್ಸ್, ಈ ನಾನು ಲೈವ್ ನಾನು ಮಾತಾಡಿದ್ರೆ ವಾಯ್ಸ್ ಸರ್ ಇಟ್ಟು ಸರ್ 12% ಶಿವ ಸರ್ ಶಿವ ನಾನು ಸರ್ವಕಾಲಿಕ ಸತ್ಯ ಶಿವ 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 ನನಗೆ ಅವರ ಹತ್ರ ನೀವ ಶಿವ. ವಿಷ್ಣು ನಾನು ಇರಬೇಕು ಅಂದ್ರೆ ಶಿವ ಹುಟ್ಟಬೇಕು ಅಂತ ಶಿವನ ಹುಟ್ಟೋ ಹಂಗ ಮಾಡ್ದ. ಶಿವ ನಾನು ಇರೋದ್ ಇರ್ಬೇಕು ಅಂದ್ರೆ ವಿಷ್ಣು ಇರಬೇಕು, ಅವನು ವಿಶ್ವವೆಲ್ಲ ವ್ಯಾಪಿಸಿರೋನು ಅಂತ ಶಿವ ಹೇಳ್ದ. ನೋಡ, ಅಮರನಾಥ ಗುಹೆಯಲ್ಲಿ ಏಯ್ ಮಧ್ಯ ಮಾತಾಡ್ಬಿಡ, ಕೋಮಲೆ ಸುಕೋಮಲೆ ಪರ್ವತ ವರ್ಧಿನಿಗೆ ಪ್ರವೃದ್ಧ ಸುಂದರೇಶ್ವರ ಸೋಮೇಶ್ವರ ತನ್ನ ಬಾಮೆಗೆ ಹೇಳಿದ ಮಂತ್ರ ರಾಮ ಮಂತ್ರ. ಅಲ್ಲಿ ಯಾರ್ ಗ್ರೇಟ್ ಆದ್ರು? ವಿಷ್ಣು ಗ್ರೇಟ್. ವಿಷ್ಣು ಗ್ರೇಟ್ ಯಾಕಂದ್ರೆ ಶಿವ ಪಾರ್ವತಿಗೆ ರಾಮ ಮಂತ್ರ ಹೇಳ್ಕೊಟ್ರು. ಯಾರ್ ಗ್ರೇಟ್ ಆದ್ರು? ವಿಷ್ಣು ಗ್ರೇಟ್. ಅದೇ ರಾಮೇಶ್ವರದಲ್ಲಿ ರಾಮ ಶಿವನ ಲಿಂಗವನ್ನ ಸ್ಥಾಪನೆ ಮಾಡ್ದ. ಅಲ್ಲಿ ಯಾರ್ ಗ್ರೇಟ್ ಆದ್ರು? ಶಿವ. ಮತ್ತೆ ಏನ ನಿನ್ನ ತಲೆ ತಿನ್ನೋ ಪಾರ್ಟಿ ಹಿಂಗ್ ಕೇಳ್ತೀಯ ಕೊಸೆನ? ಅವರ ಹತ್ರ ದಯವಿಟ್ಟು ತಪ್ಪಿಕ ಬಡ್ರಿ. ನನ್ನ ಜೀವನ ಸೌಭಾಗ್ಯ ನನಗೆ ಶಿವ ಸಾಕ್ಷಾತ್ ಶಿವನ ಸಾಕ್ಷಾತ್ಕಾರ ನಿಮ್ ಜೊತೆ ಮಾತಾಡಿದ್ದು. ಸಹಸ್ರನಾಮದಲ್ಲಿ ಶಿವ ಪಾರ್ವತಿಗೆ ಹೇಳಿಕೊಟ್ಟಂತ ಶ್ಲೋಕ ಯಾವ್ದಿಳ? ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರ ನಾಮ ತತ್ತುಲ್ಯಂ ರಾಮ ನಾಮವರಾನನೇ. ರೆಕಾರ್ಡ್ ಮಾಡ್ತಾ ಇದ್ದೀನಿ ಸರ್.
ನಿಮ್ ಕಾಲ್ ನನಗೆ ನೀವು ಮತ್ತುಬಿಟ್ಟಾರ ಯಾವತ್ತು ಜೀವನ ತೆಗೆದ ಈ ಕೇಕ್ ರಾಮ ನಾಮ ವರಾನನ ಏ ನಮೋ ಇತಿ ರಾಮ ನಾಮ ವರಾನನೇ ಓಂ ನಮೋ ಇತಿ ಅಂತ ಮೂರು ಸಲ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ ಅಂತ ಶಿವ ವಿಷ್ಣು ಸ್ತುತಿ ಮಾಡ್ತಾನೆ. ವಿಷ್ಣು ವಿಷ್ಣು ರಾಮೇಶ್ವರದಲ್ಲಿ ಶಿವಸ್ತುತಿ ಮಾಡ್ತಾನೋ. ರಂಗ ಲಿಂಗ ರಂಗ ಲಿಂಗ ರಂಗ ಲಿಂಗ ರಂಗನಿಗೂ ಲಿಂಗನಿಗೂ ಭೇದ ಹುಡುಕ್ತಿಯಲ್ಲೋ ಕತ್ತೆ. ಇಲ್ಲ ನಾನು ನನಗೆ ಸ್ವಲ್ಪ ನನಗೆ ನನಗೆ ಸ್ವಲ್ಪ ಯಾಕ ನನಗೆ ಡೌಟ್ ಬಂದಕ್ಕೆ ನನಗೆ ಪ್ರಶ್ನೆ ಕೇಳಿದೀನಿ. ಇಲ್ಲಾಂದ್ರೆ ನನಗೆ ನನಗೇನಂತ ಗೊತ್ತಾಗ ನನಗೆ ಡೌಟ್. ತಾತ ಗ್ರೇಟ ನಿಮ್ಮ ಅಪ್ಪ ಗ್ರೇಟ ಅನ್ನಂಗಿದೆ ಇದು. ಇಲ್ಲ ನನಗೆ ನಮ್ಮ ಅಪ್ಪನ ಗ್ರೇಟ್ ನಮ್ಮ ತಾತ ಗ್ರೇಟ್ ನಮ್ಮ ಅಪ್ಪ ಗ್ರೇಟ್. ನಿಮ್ ತಾತ ಕೂಡ ಗ್ರೇಟ್ ಅವ್ರ ತಾತ ಕೂಡ ಗ್ರೇಟ್ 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 ನಾನು ಒಪ್ಪಿದೆ ಒಪ್ಪಿದೆ ಈ ಮಾತು ಒಪ್ಪಿದೆ. ನಮ್ಮ ತಾಯಿನೂ ಗ್ರೇಟ್ ಸೈನಿಕ ಗ್ರೇಟ್ ರೈತ ಗ್ರೇಟ್ ಅವ್ರ ಅತ್ಯಂತ ಅದ್ಭುತ ಲೆವೆಲ್ ಇರ್ತಕ್ಕಂಥವ್ರು ನಾವೆಲ್ಲ. ಇನ್ನೊಂದು ಹೇಳ್ತೀವಿ ಏನಲ್ಲ ಶಿವ ಪಂಚ ಭೂತೇಶ ಐದು ಮುಖ ಶಿವನಿಗೆ ನಾಲ್ಕು ಮುಖ ಬ್ರಹ್ಮನಿಗೆ ಮೂರು ಮುಖ ಆಗತ್ತೆ ಬ್ರಹ್ಮನಿಗೆ ನಾಲ್ಕು ಮುಖ ಇದ್ದಿದ್ದು ಮೂರು ಮುಖ ಆಗತ್ತೆ ಮೂರು ಮುಖ ವಿಷ್ಣುವಿಗೆ ಅರ್ಥ ಆಯ್ತಾ. ಹಿಂಗೆ ಮೇಲಕ್ಕೆ ಹೋಗುತ್ತೆ ನಾಲ್ಕು ಮೂರು ಐದು ನಾಲ್ಕು ಮೂರು ಎರಡು ಒಂದು ಆ ಒಂದೇ ಶ್ರೀಯಂತ್ರ ಬಿಂದು. ಮತ್ತೆ ಇನ್ನೊಂದು ಹೇಳ್ತೀನಿ ಕೇಳೋ. ಈ ವಿಶ್ವವೆಲ್ಲ ವ್ಯಾಪಿಸಿರೋ ಕಣಗಳಿದೆಯಲ್ಲ ನಿನ್ ನಿಮ್ ಮನೇಲಿ ಹಳ್ಳಿ ಮನೇಲಿ ಗವಾಕ್ಷಿಯಿಂದ ಸೂರ್ಯನ ಕಿರಣ ಬಂದಾಗ ಅದರೊಳಗೆ ಕಣ ಕಣಗಳು ಆಡ್ತಾ ಇರುತ್ತಲ್ಲ ಭೀಮ್ ಸೂರ್ಯನ ಕಿರಣದ ಭೀಮಲ್ಲಿ ಆ ಚಿಕ್ಕ ಚಿಕ್ಕ ಕಣಗಳು ಕಾಣ್ತಾ ಇರುತ್ತಲ್ಲ ಹಿರಣ್ಯ ಗರ್ಭ ಅಂತಾರ ಅದನ್ನ. ಆ ಕಣಗಳೆಲ್ಲ ಸೇರಿ ವಿಷ್ಣು ಆಗಿದ್ದು ಅಂದ್ರೆ ವಿಷ್ಣು ಪ್ರಪಂಚದ ವಿಶ್ವದ ಎಲ್ಲ ಕಣಗಳಲ್ಲೂ ಇದ್ದವನನ್ನ ಐದು ಭಾಗಗಳಾಗಿ ವಿಂಗಡಿಸಿದ್ದು ಶಿವ. ಆ ಐದು ಭಾಗಗಳೇ ಆಕಾಶ. ಆಕಾಶದಿಂದ ಎಲ್ಲವನ್ನ ಸಪರೇಟ್ ಮಾಡ್ದ. ಮಿಕ್ಕಿರೋದು ವಾಯು ಅಗ್ನಿ ನೀರು ಮಣ್ಣು ಎಲ್ಲ ಒಟ್ಟಿಗಿತ್ತು ಅದರಲ್ಲಿ. ಮತ್ತೆ ವಾಯುನ ಸಪರೇಟ್ ಮಾಡಿ ಅಗ್ನಿ ನೀರು ಮಣ್ಣನ್ನ ಒಂದು ಕಡೆ ತಗೊಂಬಂದ. ಮತ್ತೆ ಅದರಲ್ಲಿ ಅಗ್ನಿನ ಸಪರೇಟ್ ಮಾಡಿ ನೀರು ಮಣ್ಣನ್ನ ಭೂಮಿಯಲ್ಲಿ ಬಿಟ್ಟ. ಆ ಭೂಮಿ ಮೇಲೆ ನೀರನ್ನೊಂದು ಕಡೆ ಭೂಮಿನೊಂದು ಕಡೆ ಮಾಡಿಕೊಂಡು ನಾವೆಲ್ಲ ಹುಟ್ಟಲು ಬಿಟ್ಟ. ಇದು ಶಿವ ಮಾಡಿದ್ದು. ಏಯ್ ಸೈಟು ಒಬ್ರ ಹತ್ರ ತಗೋತೀಯ, ಪಾಯ ಒಬ್ರ ಹತ್ರ ಹಾಕ್ಸ್ತೀಯ, ಮನೆ ಒಬ್ರ ಹತ್ರ ಕಟ್ಟಿಸ್ತೀಯ, ಎಲೆಕ್ಟ್ರಿಕಲ್ ಒಬ್ರ ಹತ್ರ ಮಾಡ್ತೀಯ, ಸಿವಿಲ್ ಆದ್ಮೇಲೆ ಪ್ಲಂಬಿಂಗ್ ಒಬ್ರ ಹತ್ರ ಮಾಡ್ತೀಯ, ಕಲ್ಲರ್ ಒಬ್ರ ಹತ್ರ ಮಾಡ್ತೀಯ, ಎಲ್ಲರೂ ದೇವರುಗಳೇ ಕಣ. ನಾವು ಏನ್ ನಮಗೆ ನಮ್ಗೆ ಕೆಲಸ ಕೊಡ್ತಾ ನಮ್ ಸೇವೆ ಏನ್ ಮಾಡ್ತಾರ ಅವರೇ ಸರ್ವಸ್ವ. ಆಯ್ತಾ ಇನ್ನು ಅವರೇ ಶಿವ. ಅದಕ್ಕೆ ಎಲ್ಲರೂ ಶಿವ ಎಲ್ಲರೂ ವಿಷ್ಣು. ಇಡು ಫೋನು ಸರ್. ನನಗೆ ನಾನು ಫ್ಯಾನ್ ಸರ್. ನನಗೆ ಅದ್ಭುತ ನಿಮ್ ಕಾಲ್ ರೆಕಾರ್ಡ್ ಮಾಡಿ ನನ್ನ ಜೀವನ ಪೋನ ಸರ್. ನನಗೆ ಸರ್ವಂ ಶಿವಂ ನೀವೇ ಶಿವ. ನನಗೆ ನನ್ನ ಕಾಸಿಗೆ ಬೇಡ ಶಿವ ಇಡಲೇ. ನಾನು ಪಶುಪತಿನಾಥಿಗೆ ಹೋಗೋದು ಬೇಡ, ನಾನು ಕೈಲಾಸಕ್ಕೆ ಹೋಗೋದು ಬೇಡ, ಅಮರನಾಥಕ್ಕೆ ಹೋಗೋದು ಬೇಡ, ನಾನು ಯಾವ ನಾನು ಕೇದಾರನಾಥ ಬದ್ರಿ ಸರ್ ಸರ್ವಂ ಶಿವ. ಮನುಷ್ಯರನ್ನ ಹಾಳು ಮಾಡ್ಬಿಟ್ರೆ ಹಿಂಗ ಹೋಗ್ಲಿ ಇವನು ಬಗ್ಗೆ ನೀವ್ ಹೇಳ್ದಷ್ಟು ಒಂದು ತ್ರಿಚಕ್ರ ಆರಾಧನೆ ಮಾಡಕತ್ತೀನಿ ಸರ್. ಬಟ್ ಅದು ನನಗೆ ಕಲಿತಾ ಇಲ್ಲ, ನನಗೆ ಅದು ಏನ್ ಕಾಣಕ್ ಆಗ್ತಾ ಇಲ್ಲ. ನೋಡೋಣ ನಾನು ಮತ್ತೆ ಒಂದ್ಸಲ ಯಾವಾಗಾದ್ರೂ ನೀವು ತ್ರಿಚಕ್ರ ನಿಮ್ ವಿಡಿಯೋ ನೋಡ್ತೀನಿ, ಅದನ್ನ ಕಲೆಕ್ಟ್ ಪ್ರಯತ್ನ ಮಾಡ್ತೀನಿ. ನೋಡೋಣ ಮತ್ತೆ ನೆಕ್ಸ್ಟ್ ನಾನು ನೋಡ್ತೀನಿ ಸರ್. ನಾನು ತುಂಬಾ ಧನ್ಯವಾದ ಸರ್. ನಾನು ಗ್ರೇಟ್ ಸರ್. ನಾನು ರಿಯಲಿ ನಾನು ಪುಣ್ಯಾತ್ಮ ಸರ್. ನಮ್ದು ಅಗಿರಿಬೊಮ್ಮಳ್ಳಿ ಬಳ್ಳಾರಿ ಜಿಲ್ಲೆ ಸರ್. ಬಳ್ಳಾರಿ ಜಿಲ್ಲೆ ನಮ್ದು. ಅಯ್ಯೋ ಎಂತ ಊರು ಅದು ಅಗ್ರಿ ಬೊಮ್ಮನ ಹಳ್ಳಿ ಸರ್. ತಂಗಳ್ಳಿ ಅಂತೇಳಿ ತುಂಗಾಭದ್ರ ನದಿ ದಡದಾಗ ಅದ. ತುಂಗಾಭದ್ರ ನದಿ ದಂಡೆ ಮೇಲೆ ಐತಿ ನಮ್ಮೂರು. ಅಯ್ಯೋ ಎಷ್ಟು ಅದೃಷ್ಟ ಮಾಡಿದಿರೋ ನೀವೆಲ್ಲ. ಹಂಪಿ ಮಗಲಿಗೆ ಸರ್. ಹಂಪಿ ಅಂಚನಾದ್ರಿ ಬೆಟ್ಟ ನಮ್ಮ ಮೂರು ಬಗಲಿಗೆ ಸರ್. ಆಹಾ ಅಂಚನಾದ್ರಿ ಬೆಟ್ಟ ಹಂಪಿ ಆಮೇಲೆ ಹೊಸಪೇಟೆ ತುಂಗಾಭದ್ರ ಡ್ಯಾಮ್ ಹಿಂದೆ ಗೊತ್ತೇನಾ ನಿಂಗೆ
ಸರ್ ಅದೇನು ಪಾಂಪ್ ಇಲ್ಲ ಸರ್ ಗೊತ್ತಿಲ್ಲ ಸರ್ ಏ ಹೇಳಕತ್ತೆ ನನಗೆ ಅಂತ ಆಡ್ತೀಯ ನೀನು ನನ್ನ ಹತ್ರ ನಿಮಗೆ ಗೊತ್ತಿಲ್ಲ ನಿನಗೆ ತಂಬ್ರಳ್ಳಿ ಅಂತ ಸರ್ ನಮ್ಮೂರು ತಂಬ್ರಳ್ಳಿ ಅಂತ ಅವರಪ್ಪ ಅವ್ರೆ ಅಗ್ರಿ ಬೊಮ್ಮನಹಳ್ಳಿ ಅಂದ್ರೇನು ಅಗ್ರಿ ಬೊಮ್ಮಳ್ಳಿ ಅಂತ ಅಗ್ರಿ ಉಂತ ಅಂತ ಹಳ್ಳಿ ಒಂದ ಹಳ್ಳ ಇರ್ತಿತ್ತು ಅದಕ್ಕೆ ಅಗ್ರಿ ಬೊಮ್ಮಳ್ಳಿ ಅಂತ ಬಂತು ಯಾಕೆ ಅದು ನನಗೆ ರೀಸನ್ ಗೊತ್ತಿಲ್ಲ ಅವರಪ್ಪ ಏನಕ್ಕ ಇರ್ತೀರಿ ನಿಮ್ ಊರುಗಳ ಹೆಸರು ತಿಳ್ಕೊಳ್ಳಲ್ಲ ನೀವು ತಾಮ್ರಹಳ್ಳಿ ಅಂತಂದ್ರೆ ತಾಮ್ರ ಧ್ವಜ ಅಂತ ಒಬ್ಬ ದೊರೆ ಆಳ್ತಂತೆ ಅದಕ್ಕಾಗಿ ತಾಮ್ರಹಳ್ಳಿ ಅಂತ ಹೆಸರು ಬಂತಂತ ಸರಿ ಹೇಳದೆ ಅದು ಸರಿ ಹೇಳದೆ ಇವಾಗ ಇದೆ ಅಗರಿ ಅಗರಿ ಒಂದು ಹಳ್ಳ ಬರ್ತಾರ ಅಲ್ಲಿ ಒಂದು ದೊಡ್ಡ ಸೇತುವೆ ಐತಿ ಒಂದು ಹಳ್ಳ ಬರ್ತ ಅಲ್ಲಿ ಅದಕ್ಕಾಗಿ ಅಗರಿ ಬೊಮ್ಮನಹಳ್ಳಿ ಬೊಮ್ಮ ಯಾರು ಗೊತ್ತಿಲ್ಲ ಬೊಮ್ಮನಹಳ್ಳಿ ಅಗರಿ ಬೊಮ್ಮಳ್ಳಿ ಅಂತ ಇವತ್ತಿಗೂ ಹೆಸರು ಐತಿ ಬಟ್ ಬೊಮ್ಮನಹಳ್ಳಿ ಗೊತ್ತಲ್ಲ ಸರ್ ಅಗರಿ ಒಟ್ಟು ಹಳ್ಳ ಇರ್ತದೆ ಸರ್ ಅಲ್ಲಿ ಬಟ್ ನನಗೆ ಅದ್ರ ಹೆಸರು ಗೊತ್ತಿಲ್ಲ ಸರ್ ಅಗರಿ ಬೊಮ್ಮಳ್ಳಿ ಅಂತ ಯಾಕೆ ಹೆಸರು ಬರ್ತದೆ ನನಗೆ ಗೊತ್ತಲ್ಲ ಇವತ್ತಿಗೂ ನನಗೆ ಗೊತ್ತಲ್ಲ ನಾನು ಹೊಸಪೇಟೆ ಕೆಳಗದೀನಿ ನಮ್ಮ ಊರಿಂದ ಒಂದು 11-12 ಕಿಲೋಮೀಟರ್ ಆಗ್ಬೋದು ಹೊಸಪೇಟೆ ಒಂದು 20 ದಾಟಿದ್ರೆ ಹೊಳೆ ದಾಟಿದ್ರೆ ಇದು ಬರುತ್ತೆ ಕೊಪ್ಪಳ ಹತ್ರ ನಿಯರ್ ತುಂಗಭದ್ರ ನದಿ ತಟದಾಗ ಇನ್ನೂ ಇರ್ರಿ ದಂಡೆ ಮೇಲೆ ಬಂಡೆ ರಂಗನಾಥೇಶ್ವರ ಅಪ್ಪ ಐ ಸರ್ ಏನ್ ಸರ್ ನಿಮ್ ಅದ್ಭುತ ಕರ್ನಾಟಕ ಎಷ್ಟು ಸರ್ ನೀವು ಅವ್ರ ಹತ್ರ ಕರ್ನಾಟಕ ನಿಮ್ಮ ತಿಳ್ಕೊಂಡ್ರೆ ಯಾರಲ್ರಿ ನಮ್ಮೂರು ತಂಬಳ್ ತಿಕ್ಕಂಡ್ರಲ್ಲ ಸರ್ ಅಗ್ರಿ ಬೊಮ್ಮಳ್ಳಿ ಬಳ್ಳಾರಿ ಜಿಲ್ಲೆ ತಂಬಳ್ಳಿ ಬಂಡೆ ರಂಗನಾಥನ ಬಗ್ಗೆ ನೀವು ತಿಕ್ಕಂತಂದ್ರ ಸರ್ ಸರ್ವ ನೀವೇ ಶಿವ ಸರ್ ನನಗೆ ನೀವೇ ಶಿವ ಗೊತ್ತ್ರೆ ನಡಕತ್ತೆ ಇಲ್ಲ ಸರ್ ನೀವೇ ಶಿವ ನಿಮಗೆ ಎಲ್ಲ ದೇವರು ಕೊಟ್ಟಿದ್ದಾನೆ ನಿಮಗೆ ಇಷ್ಟು ಜ್ಞಾಪಕ ಶಕ್ತಿ ಇಷ್ಟು ತಂಬಳ್ಳಿ ಬಗ್ಗೆ ಬಂಡೆ ರಂಗನಾಥ ಬಗ್ಗೆ ಗೊತ್ತಂದ್ರ ಇನ್ನು ನಿಮಗೆ ಮಿಗಿಲಾದ ವಿದ್ಯೆ ಯಾವ್ದಿಲ್ಲ ಸರ್ ನಿಮಗೆ ಇನ್ನು ಮಿಗಿಲಾದ ವಿದ್ಯೆ ಯಾವ್ದಿಲ್ಲ ಸರ್ ತಂಬಳ್ಳಿ ಅಂದ್ರೆ ಸರ್ ತಂಬಳ್ಳಿ ಅಂತ ಜ್ಞಾಪಕ ನಿಮಗೆ ಬೆಂಗಳೂರು ನೀವೆಲ್ಲೋ ನೀವು ಸರ್ ನಿಮ್ಮ ಮದುವೆ ಫೋಟೋಲಿಂದ ಹಿಡಿದು ಇವತ್ತುವರೆಗೆ ನೀವು ಅಬ್ಸರ್ವ್ ಮಾಡ್ತಾ ಇದೀನಿ ಸರ್ ರಿಯಲಿ ಗ್ರೇಟ್ ಸರ್ ನಾನು ಯಾಕಪ್ಪ ಸರ್ ನಾನು ಇಲ್ಲಿಂದ ನಿಮ್ಗೆ ಕಾಲಿಗೆ ನಮಸ್ಕಾರ ಇಲ್ಲಿಂದ ಕಾಲಿಗೆ ಸಾಸ್ತಾಂಗ ನಮಸ್ಕಾರ ನಿಮಗೆ ಬೇಡಪ್ಪ ಬೇಡಪ್ಪ ಸರ್ ಓಂ ನೀವೇ ಶಿವ ನನಗೆ ನಾನು ಸಾಕ್ಷಾತ್ ಶಿವನ್ ಸಾಕ್ಷಾತ್ಕಾರ ಅಂತ ನನಗೆ ಗೊತ್ತು ಓಂ ನಮ ಶಿವ ಅಂದ್ರೆ ಅರ್ಥ ಏನಂತ ಗೊತ್ತಾಯ್ತು ಆ ಒಂದು ವಿಡಿಯೋ ನೋಡಿದೆ ವಿಡಿಯೋ ನೋಡ್ಕೊಂಡು ನಿಮ್ ಫೋನ್ ಹಚ್ಚಿ ಸರ್ ಯಾರೋ ಫೋನ್ ನಂಬರ್ ನಿಮ್ದು ಹಾಕ್ತೀವಿ ವಾಟ್ಸ್ಆ್ಯಪ್ನಾಗ ನಾನು ನಿಮ್ ನಂಬರ್ ತಗೊಂಡೆ ನೋಡಿದೆ ಫೋನ್ ಹಚ್ಚಿದ್ರೆ ಎರಡನೇ ರಿಂಗಿ ನೀವು ರಿಸೀವ್ ಮಾಡಿದ್ರಿ ಫಸ್ಟ್ನೇ ಸಲ ಬಿಸಿ ಬಂತು ಎರಡನೇ ಸಲ ಕಾಲ್ ರಿಸೀವ್ ಮಾಡಿದ್ರಿ ಅದ್ಭುತ ಸರ್ ನಿಮ್ ಜೊತೆ ಮಾತಾಡೋದು ನಾನು ಜೀವನದಾಗ ಮಾಡಲ್ಲ ಸರ್ ಇದನ್ನ ಘಟನೆನ ನಾನು ಲೈಫ್ ಲಾಂಗ್ ನಾನು ಹತ್ತದೇ ಎದೆಯಾಗ ಪ್ರಿಂಟ್ ಇರ್ತದೆ ನನಗೆ ಇದು ಎದೆಯಾಗ ಪ್ರಿಂಟ್ ಇಲ್ಲೇ ಇದೆ ಎದೇನು ಅಂತಲ್ಲ ಸರ್ ಹತ್ತಂತಾರಲ್ಲ ಟ್ಯಾಟ್ ಅಂತಾರಲ್ಲ ಆ ಟೈಪ್ ನಿಮ್ ಇದು ನಿಮ್ ವಾಯ್ಸ್ ಅದ್ಭುತ ಸರ್ ನಿಮ್ ವಾಯ್ಸ್ ಐತಲ್ಲ ಏ ಅದು ಸರ್ ಅದು ನೀವು ಅಮರನಾಥ್ ಏನು ಕೈಲಾಸ ಒಂದು ಸಾಂಗ್ ಕಟ್ಟಿರಲ್ಲ ಸರ್ ಯಾವ ಸರ್ ಸಾಂಗ್ ಅದು ಅದು ಭಯವೇತಕ್ಕೆ ಭಯವೇತಕ್ಕೆ ಏನು ಅದು ಸಾಂಗ್ ಈ ಕೋವಿಡ್ ಸಮಯ ಸಂಕಷ್ಟದಾಗ ನಿಮ್ಮ ಸಾಂಗ್ ಇದೆಯಲ್ಲ ಸರ್ ಎಂತ ಮನುಷ್ಯನ ಬದುಕ ಸರ್ ಎಂತ ಮನುಷ್ಯನ ಬದುಕಂದ್ರೆ ನಿಮ್ಮ ಸಾಂಗ್ ಸಾಕು ಒಂದು ಸಾಕು ಸಾಕು ಹಾಡು ಮೃಗ ಏನೇ ಬರಲಿ ಏನೇ ಇರಲಿ ನೀವು ಬದುಕ ಸಾವಿಕ್ಕಿಂತ ಮಿಗಿಲಾಗಿ ಬೇರೆ ಏನಾಗಬಹುದು ಅನ್ನೋದೈತಲ್ಲ ಸರ್ ಸಾಂಗ್ ಅಪ್ಪೋ ಜಗತ್ತಿನ ಯಾವ ಉಕ್ತಿ ಮಾತಾಡಲ್ಲ ಅದು ಅತ್ಯಂತ ಅದ್ಭುತ ಸಾಹಿತ್ಯ ಸರ್ ಅಂತ ನೀವು ಆ ಸಾಂಗ್ ನಾನು ಜೀವನದಲ್ಲಿ ಕೇಳಿ ಸರ್ ಒಂದು ಲಕ್ಷ ಸಲ ಕೇಳಿ ಸರ್ ಸಾವು ಸಲ ಲಕ್ಷ ಸಲ ಕೇಳಿ ಸಾವಿಕ್ಕಿಂತ ಮಿಗಿಲ ಏನಾಗ್ಬೋದು ಸರ್ ನಮಗೆ ಸಾವಿಕ್ಕಿಂತ ಹೆಚ್ಚು ಏನಾಗ್ಬೋದು ನಮಗೆ ಕೋವಿಡ್ ಬರ್ಬೋದು ಏನೋ ಏನೋ ಒಂದು ಬರ್ಬೋದು ಶುಗರ್ ಬಿ ಪಿ ಡಯಾಬಿಟಿಸ್ ಏನೇ 108 ಕಾಯಿಲೆ ಇಲ್ಲ ಸರ್ ಹಾರ್ಟ್ ಅಟ್ಯಾಕ್ ಏನೇ ಇರಲಿ ಸಾವಿಕ್ಕಿಂತ ಮಿಗಿಲ ಏನಾಗ ಸಾವಿಗೆ ಇರಲಿಕ್ಕ್ರೆ ಮನುಷ್ಯ ಏನು ಸರ್ ಅದಕ್ಕಿಂತ ಅದ್ಭುತ ಎಂತ ಸಾಂಗ್ ಸರ್ ನಾನು ಗಂಡ ಹೆಂಡತಿ ಬಗ್ಗೆ ನೀವು ಬರೋ ಸಾಂಗ್ ಸರ್ ನಾನು ನಿಮ್ ಫಾಲೋ ಮಾಡ್ತೀನಿ ಅದ್ಭುತ ಸರ್ ನಾನು ಲೈಫ್ನಾಗ ನಾನು ವಂಡರ್ಫುಲ್ ಪರ್ಸನ್ ನಾನು ನನಗೆ ಯಾರು ಇನ್ಸ್ಪಿರೇಷನ್ ಸರ್ ನೀವೇ ಇನ್ಸ್ಪಿರೇಷನ್ ನೀವೇ ಅತ್ಯಂತ ಉತ್ಸಾಹಪೂರ್ಣ ಮನುಷ್ಯ ನನಗೆ ಸರ್ ಮಾತಾಡ ಸರ್ ಏನ್ ಮಾಡುದ್ರೆ ನನಗೂ ಸಾಕಾಗಿದೆ ಇಲ್ಲ ಸರ್ ಸರ್ ಒಂದು ಸಲ ನನ್ನ ಸಲವಾಗಿ ಭಯವೇತಕ್ಕೆ ಭಯವೇತಕ್ಕೆ ಒಂದು ಸಲ ನನ್ನ ಸಲವಾಗಿ ಸರ್ ಪ್ಲೀಸ್ ರೆಕಾರ್ಡ್ ಆಗತ್ತೆ ಕಾಲದ ನಮ್ಮ ತಮ್ಮರಿಗೆ ನಾವು ವೈದ್ಯರು ಅಣ್ಣತಮ್ಮ ನನ್ನ ತಮ್ಮರಿಗೆಲ್ಲ ನಿಮ್ ಆಡಿಯೋ ಕಾಲ್ ರೆಕಾರ್ಡ್ ಹಾಕ್ತೀನಿ ಪ್ಲೀಸ್ ಸರ್ ದಯವಿಟ್ಟು ಮಾಡಿದ್ರಿ ಭಯವೇಕೆ ಭಯವೇಕೆ ಏನಾಗಬಹುದು ಸಾವಿಗಿಂತ ಮೇಲೆ ಏನಾಗಬಹುದು ಹುಲಿ ಸಿಂಹ ಕಾಡಾಣೆ ಕರಿನಾಗ ಕಾಳಿಂಗ ಒಟ್ಟಾರೆ ಅಳಗಿದರು ಏನಾಗಬಹುದು ಭಯವೇಕೆ ಭಯವೇಕೆ ಏನಾಗಬಹುದು ಸಾವಿಗಿಂತ ಮೇಲೆ ಏನಾಗಬಹುದು
ಕಟುಕ ಜನ ಕಳ್ಳರು ದೊಂಬಿದು ರೇಡಗಳು ಒಟ್ಟಾಗಿ ಎರಗಿದರು ಏನಾಗಬಹುದು? ಸಾವಿಗಿಂತ ಮೇಲೆ ಏನಾಗಬಹುದು? ಭಯವೇಕೆ ಭಯವೇಕೆ ಏನಾಗಬಹುದು? ಭಯವೆಲ್ಲಿ ಭಯವೆಲ್ಲಿ? ಅಭಯಂಕರನು ಇರುವಲ್ಲಿ ಹರಿನಾಮ ಫಲವಿದು. ಏನೋ ನೀವೆಲ್ಲ ನನ್ನ ನನ್ನ ಜೀವನ ಪಾವನ ನಾನು ಇವತ್ತಷ್ಟು ಸುಖವಾದ ನಾನು ಮೇ 31 ನನ್ನ ಸುವರ್ಣಾಕ್ಷರ ಬರುತ್ತೀವಿ ಸರ್. ನಾನು ಆಯ್ತು ಏ ನಿಮ್ಗೆ ಗಾಣ ಅಂದ್ರೆ ಗೊತ್ತೇನ ನಿನ್ಗೆ? ನಿಮಗೆ ಗಾಣವನ್ನ ಕರ್ನಾಟಕಕ್ಕೆ ಪರಿಚಯಿಸಿದ್ದು ಅಗರಿಬೊಮ್ಮನ ಹಳ್ಳಿ 2700 ವರ್ಷಗಳ ಹಿಂದೆ. ಅದೇ ಮಂತ್ರ ಸರ್, ಅದೇ ಮನೆ, ಅದೇ ಫ್ಯಾಮಿಲಿ ನಂದು. ಅದೇ ಫ್ಯಾಮಿಲಿಯಿಂದ ಬಂದಿರ್ತಕ್ಕಂತ ಗಾಣದಿಂದ ಎತ್ತಿನಿಂದ ಗಾಣ ತಿರುಗಿಸಿ ಬ್ರಿಟಿಷರು ಬಂದು ಬೇಷ್ ಅಂತ ಹೇಳಿದ್ರಂತೆ. ಬ್ರಿಟಿಷರು ಬಂದು ಅಯ್ಯೋ ಈ ರೀತಿ ಅಂಡಮಾನ್ ನಿಕೋಬಾರ್ ಅಲ್ಲಿ ಗಾಣದ ಎತ್ತುಗಳ ಜಾಗದಲ್ಲಿ ಕೈದಿಗಳಿಂದ ತಿರುಗಿಸಿ ಎಣ್ಣೆ ಮಾಡ್ತಾ ಇರ್ತಾರೆ. ಈ ಅಗರಿಬೊಮ್ಮನ ಹಳ್ಳಿ ಅವರು ಪೂರ 2700 ವರ್ಷಗಳ ಹಿಂದೆ ಎಣ್ಣೆ ಗಾಣಗಳನ್ನ ತಿರುಗಿಸಿ ಜಗತ್ತಿಗೆ ಎಣ್ಣೆ ಕೊಟ್ಟವರು, ದೀಪಕ್ಕೆ ಎಣ್ಣೆ ಕೊಟ್ಟವರು ನೀವೆಲ್ಲ. ಹೌದು ಸರ್, ನಾನು ಸತ್ಯ. ಅದು ಹೆಂಗ್ ಸರ್ ನನ್ನ ಬಗ್ಗೆ ನಿಮಗ್ ಹೆಂಗ್ ಸರ್ ನನ್ನ ಜಾತಿ ಬಗ್ಗೆ ನಿಮಗ್ ಗೊತ್ತಾಗಿದ್ದು? ಮಾನವ ಜಾತಿ ಎಲ್ಲ ಒಂದೇ, ಮನುಷ್ಯರೆಲ್ಲ ಒಂದೇ. ಇಲ್ಲ ಸರ್, ಇಲ್ಲ ಇಲ್ಲ, ಮನುಷ್ಯ ಎಲ್ಲ ಒಂದೇ. ನಾನು ಯಾವತ್ತೂ ಜಾತಿ ಬಗ್ಗೆ ಯಾವತ್ತೂ ನಂಬಿಕಿಲ್ಲ ಸರ್. ನನಗೆ ನೀವ್ ಹೇಳಿದ್ರಲ್ಲ 12% ಟ್ರೂ, ಆ 2700 ವರ್ಷದ ಕತೆ ನಮ್ಮ ಫ್ಯಾಮಿಲಿಯಿಂದ ಅದು ಸ್ಟಾರ್ಟ್ ಆಗಿದೆ ಸರ್. ನಮ್ದು ಫ್ಯಾಮಿಲಿ ದೇವರಿಗೆ ವಿಕ್ರಮಾದಿತ್ಯ ಅಶೋಕ ಚಕ್ರವರ್ತಿಯಿಂದ ಹಿಡ್ತಾ ಹಿಡಿದು ಎಣ್ಣೆ ಕೊಟ್ಟದ್ದು. ನಿಮ್ಮೂರವ್ರನ್ನ ಪಾದ ಪೂಜೆ ಮಾಡ್ತಾ ಇದ್ರು. ಕರ್ನಾಟಕದ ಮೂಲೆ ಮೂಲೆ ಜನ ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ಗಾಣದಲ್ಲಿ ಹರಳೆಣ್ಣೆ, ಎಳ್ಳೆಣ್ಣೆ, ಹೊಂಗೆ ಎಣ್ಣೆ, ಸಾಸಿವೆ ಎಣ್ಣೆ, ಕಡ್ಲೆಕಾಯಿ ಎಣ್ಣೆ ಎಲ್ಲ ಎಣ್ಣೆ ತೆಗೆಸಿ ಕೊಡ್ತಾ ಇದ್ರು. ತೆಗಿಯೋದು ಹೇಳ್ಕೊಡ್ತಾ ಇದ್ರು ಫ್ರೀ ಆಗಿ, ಅದಕ್ಕೋಸ್ಕರ ಅಲ್ಲ, ಫ್ರೀ ಆಗಿ ಹೇಳ್ಕೊಡ್ತಾರೆ. 43 ವರ್ಷ ಹೊಂಗೆ ಎಣ್ಣೆ ಬೆಳ್ತಾರೆ. ಹೊಂಗೆ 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 ಎಣ್ಣೆಯಿಂದ ಚರ್ಮ ಕಾಯಿಲೆಗಳು ಇರ್ತಿರ್ಲಿಲ್ಲ, ದನಗಳಿಗೆ ಚರ್ಮ ಕಾಯಿಲೆಗಳು ಬರ್ತಾ ಇರ್ಲಿಲ್ಲ. ಈ ಹಗರಿ ಬೊಮ್ಮನ ಹಳ್ಳಿ ಅಂದ್ರೆ ಎಣ್ಣೆ ತೆಗೆಯುವ ಹಳ್ಳಿ ಅಂತ ಅರ್ಥ. ಹೌದ್ ಸರ್, ಇವತ್ತಿಗೂ ಬೊಮ್ಮಳಗ ಆಯಿಲ್ ಮಿಲ್ ದಿಗ್ಗದವು. ಬೊಮ್ಮಳಗ ತ್ರೋಟ್ ಕರ ಬಾ ಉದ್ದಕ್ಕ ನಮ್ಮ ಇದು ಒಂದ್ 5-6 ಡಿಸ್ಟಿಕ್ ಫೇಮಸ್ ಆಯಿಲ್ ಮಿಲ್ ಅಷ್ಟದಾವ ಇಲ್ಲಿ ಬೊಮ್ಮಳಗ. ಬಟ್ ಈಗ ಯಾಂತ್ರಿಕವಾಗಿ ಆಗ್ಬಿಟ್ಟವು. ಅವಾಗಿನ ಗಾಣಗಳು ಇಲ್ಲ ಸರ್, ಈಗ ಯಾಂತ್ರಿಕ ಆಗ್ಬಿಟ್ಟವು ಅಲ್ಲಿ ಅಲ್ಲೆಲ್ಲ. ಈಗ ಪಾಮ ಇಲ್ಲ ಇಲ್ಲ, ಎತ್ತುಗಳನ್ನು ಬಳಸಿದ್ರೇನೆ ಎಣ್ಣೆ ಕಣೋದು. ಇವತ್ತು ಭಾರತದಲ್ಲಿ 40% ಜನಕ್ಕೆ ಶುಗರ್ ವ್ಯಾಧಿಯಿಂದ BP ಎಲ್ಲ ಬರ್ತಾರದ ಯಾಕೆ ಹೇಳು? ಎಣ್ಣೆಯಲ್ಲಿ ಕಲುಷಿತವಾದ್ರಿಂದ, ಎಣ್ಣೆ ಎಲೆಕ್ಟ್ರಿಕ್ ಆದ್ರಿಂದ. ನೀವು ಎತ್ತುಗಳನ್ನ ಬಳಸಿ ಎಣ್ಣೆ ತೆಗೆದ್ರೆ ಆ ಎಣ್ಣೆನ ಜನ ಖರೀದಿ ಮಾಡಿದ್ರೆ ಆವತ್ತು ಕರ್ನಾಟಕ ರೋಗವಿಲ್ಲದ ಕರ್ನಾಟಕ ಆಗುತ್ತೆ. ಹೌದು ಸತ್ಯ ಅವರಪ್ಪ, ನಿಮ್ ಜೊತೆ ಮಾತಾಡಿದ ನಾನು ಪೂರ್ವ ಜನದ ಪುಣ್ಯ ಏನೋ, ನಾನು ಪೂರ್ವ ಜನದ ಪುಣ್ಯ ಇದೆ ಎಲ್ಲ. ನನಗೆ ಕನಸೋ ನೆನಸೋ ನನಗೆ ನಂದು 2nd call ರಿಸೀವ್ ಮಾಡಿದ್ರೆ ನಂಬಿಕೆಲ್ಲ ಸರ್, ಅದ್ಭುತ ಮಾಹಿತಿ ಸರ್. ನನ್ನ ಬಗ್ಗೆ ನನಗೆ ತಿಳಿಸ್ಕೊಟ್ರಲ್ಲ, ನಾನು ಎಷ್ಟು ಗ್ರೇಟ್ ನನ್ನ ಬಗ್ಗೆ ನನ್ಗೆ ಗೊತ್ತಾತೀವ. ಎಲ್ಲ ಹೇಳಿದೆ ನಾನು ಇರೋ ವಿಚಾರ ಹೇಳದ್ನಲ್ಲ. ಅಗರಿ ಬೊಮ್ಮನ ಹಳ್ಳಿನೇ ಹುಟ್ಟಿದ್ದೆ ಹಂಗೆ. ಅಲ್ಲಿ ರಾಜ್ಯಭಾರ ಟೋಟಲ್ ವಿಜಯನಗರದ ಸಂಸ್ಥಾನಕ್ಕೆ ಎಣ್ಣೆ ಸಪ್ಲೈ ಆಗ್ತಾ ಇತ್ತು. ಅಲ್ಲಿಂದ ಹೂವಿನ ಅಡಗಲಿಯಿಂದ ಹೂವು ಸಪ್ಲೈ ಆಗ್ತಾ ಇತ್ತು. ಹೇಳಲೇ 108 ದೇವಸ್ಥಾನಗಳಿದ್ದ ಹಂಪಿಗೆ ನಿತ್ಯ ಲೋಡ್ ಗಟ್ಲೆ ಹೂ ಬೇಕಾಗಿತ್ತು. ಹೂವಿನ ಅಡಿಗೆಯಿಂದ ಹಡಗುಗಳಲ್ಲಿ ಹೂವು ಎತ್ಕೊಂಡು ಹೋಗೋರು. ನಿಮ್ಮೂರಿಂದ ಎಣ್ಣೆ ದೀಪಗಳಿಗೆ, ನಿಮ್ಮೂರು ಅಂದ್ರೆ ರಾಜ ಭಯ ಬೀಳ್ತಾ ಇದ್ದ. ಯಾಕೇಳು, ಇವ್ರು ಮನಸ್ಸು ಮಾಡಿದ್ರೆ ನಮ್ ದೇವಸ್ಥಾನಗಳಿಗೆ ದೀಪ ಇಲ್ಲ ಅನ್ನೋ ಭಯ ಬರ್ತಿತ್ತು. ನಿಮ್ಮೂರಿಗೆ ಫುಲ್ ಸರ್ಪ ಕಾವಲು ಇಡ್ತಿದ್ರು. ನಿಮ್ಮೂರು ಅವರಿಗೆ ಟ್ಯಾಕ್ಸ್ ಇರ್ತಿರ್ಲಿಲ್ಲ, ಯಾಕೆಂದ್ರೆ ಎಣ್ಣೆ ತೆಗಿಯೋ ಜನ ಅಂತ. ಮತ್ತೆ ಇನ್ನೂ ಒಂದು ವಿಚಾರ ಹೇಳ್ತೀನಿ, ಕರ್ನಾಟಕದ ಜನ ಅವಕ್ಕಾಗ್ತಾರೆ. ಕೃಷ್ಣದೇವರಾಯನ ಮೈಗೆ ಖಡ್ಗದಿಂದ ಹೊಡೆದ್ರೆ ಖಡ್ಗ ಮುರಿದೋಗ್ತಾ ಇತ್ತು, ಕಬ್ಬಿಣ ಹೋಗಿತ್ತು ಮೈ. ತಿಮ್ಮರಸು ಏನ್ ಮಾಡ್ತಾನೆ,
ಹಂಪಿಯಲ್ಲಿ ಅಕ್ಕ ತಂಗಿಯರ ಬಂಡೆ ಇದೆ, ಆ ಬಂಡೆ ಎರಡರ ಮಧ್ಯ ಹಾರಿ ಆ ಕಡೆ ನೆಗೆದ್ರೆ ಅಲ್ಲಿ ಜಟ್ಟಿ ಮೈದಾನ ಇದೆ. ಆ ಜಟ್ಟಿ ಮೈದಾನದ ಪಕ್ಕ ಕಲ್ಲಿನ ಹಂಡೆ ಇದೆ. ಆ ಹಂಡೆ 5 ಅಡಿ ಇರೋದು. ಕೃಷ್ಣದೇವರಾಯ 6 ಅಡಿ ಇದ್ದ. ಇದನ್ನ ವಿದೇಶಿಗರು ಬರೆದಿದ್ದಾರೆ. ಅಗ್ರಿ ಬೊಮ್ಮನ ಹಳ್ಳಿಯಿಂದ ಕಪ್ಪು ಎಳ್ಳು ಎಣ್ಣೆಯನ್ನ ತೆಗೆದುಕೊಂಡು ಬರೋರು ದಿನ. ಆ ಹಂಡೆ ತುಂಬೋರು. ಆ ಹಂಡೆಯಲ್ಲಿ ಕೃಷ್ಣದೇವರಾಯ 1 ಗಂಟೆ ಕೂತ್ಕೋತಾ ಇದ್ದ. ಕತ್ತಿನವರೆಗೂ ಎಣ್ಣೆ, 3 ಸಲ ಮುಳುಗಿ ಎದ್ದೇಳ್ತಿದ್ದ. ಮೈ ಗಟ್ಟಿ ಕಲ್ಲು ಬಂಡೆ ತರ ಆಗೋಗಿತ್ತು. ಅಷ್ಟೇ ಅಲ್ಲ, ಹಸುವಿನ ತುಪ್ಪದಲ್ಲಿ ಕೂತ್ಕೋತಾ ಇದ್ದ ಅವನು. ಹೀಗೆ ಇದ್ರು ಆ ಕಾಲದಲ್ಲಿ ಜನ. ಹಗರಿ ಬೊಮ್ಮನ ಹಳ್ಳಿ ಎಣ್ಣೆ ಅಂದ್ರೆ ರಾಜರಿಗೆ ಅದೇ ಬೇಕಾಗಿತ್ತು. ಇನ್ನೇನೋ ಬೇಕು ನಿನಗೆ ಕತ್ತೆ? ನಾನು ಅದು ಬಿಟ್ಟೇನೆ ಸರ್, ನಮ್ಮ ಊರು, ನಮ್ಮ ತಂಬಳ್ಳಿ, ನಮ್ಮ ಬಂಡೆ ರಂಗನಾಥ, ನನ್ನ ಬಗ್ಗೆ ನೀವು ಗಾಣದ ಬಗ್ಗೆ ನೀವು ಎಣ್ಣೆ ಬಗ್ಗೆ ಹೇಳಿದ್ದು ಸರ್ ಅದ್ಭುತ ಸರ್, ರಿಯಲ್ಲಿ ಗ್ರೇಟ್. ನನ್ನಷ್ಟು ಪುಣ್ಯವು ಅಂತ ಯಾರಿಲ್ಲ ಸರ್ ಈ ಭೂಮಿ ಮೇಲೆ. ಇಲ್ಲ ಸರ್, ನನಗೆ ಬಹಳ ಖುಷಿ ಆಗ್ತಾ ಇದೆ ಸರ್ ಈ ಸಂತೋಷಕ್ಕೆ. ಇನ್ ಮೇಲೆ ಮಾತು ಹೋಗ್ತಾ ಇಲ್ಲ, ನನಗೆ ಮಾತು ಬರ್ತಾ ಇಲ್ಲ. ಇನ್ ಸರ್ ಮಂಜುನಾಥ್ ಚಿನ್ನ ಅಂತ ಸರ್ ನನ್ನ ಹೆಸರು. ಮಂಜುನಾಥ್ ಚಿನ್ನ ಸರ್ ಅದ್ಭುತ ಸರ್. ನೀವು ನಿಮ್ ನಾನು ಅತಿ ಹೆಚ್ಚು ನಿಮ್ಮ ವಿಡಿಯೋ ಬಿಟ್ಟೆ ಸಾಲವಿಲ್ಲದೆ ಬದುಕು ಸರ್. ಸಾಲ ಆಯ್ತು ಸರ್, ಇದು ಒಂದು ಸಲ ತಪ್ಪು ಮಾಡಿದ್ವಿ. ಸಾಲ ಮಾಡಿದವ್ರು ಫೋನ್ ಮಾಡಬಾರ್ದು ಅಂತ ಹೇಳಿಲ್ಲ? ಹೇಳಿರಿ ಸರ್ ದಯವಿಟ್ಟು. ನಾನು ನೆಕ್ಸ್ಟ್ ಸಾಲ ತೀರಿದ ಮೇಲೆ ನಿಮ್ಗೆ ಫೋನ್ ಮಾಡ್ತೇನೆ. ಅಲ್ಲಿವರೆಗೆ ನನ್ನ ಫೋನ್ ಮಾಡಲಿ. ಅಲ್ಲಿವರೆಗೆ ಸಾಲ ಮಾಡಬಾರ್ದು. ಮಾಡಲ್ಲ ಯಾವತ್ತು. ಇನ್ನು ಎಣ್ಣೆ ದೇವರು, ಎಣ್ಣೆಗೆ ಒಬ್ರು ದೇವ್ರು ಇದಾರಲ್ಲಿ ನಿಮ್ಮೂರಲ್ಲಿ. ಆ ಎಣ್ಣೆ ದೇವತೆ ಅಷ್ಟು ಐಶ್ವರ್ಯದ ಸುರಿಮಳೆ ಸುರಿಸಿದ್ರು ನೀವು ಸಾಲ ಮಾಡಿದ್ರಲ್ಲೋ, ನಾಚಿಕೆ ಆಗಲ್ವೇನೋ ನಿಮ್ಗೆ. ಯಾಕೆ ಹೇಳು, ಫಾಲ್ಸ್ ಪ್ರೆಸ್ಟೀಜ್. ಮದುವೆ ಖರ್ಚುಗಳು, ವೇಸ್ಟ್ ಖರ್ಚುಗಳು, ಆ ಖರ್ಚುಗಳು, ಈ ಖರ್ಚುಗಳು, ನಿಮಗೆ ಹೊಟ್ಟೆಗೆ ಇಟ್ಟಿಲ್ಲಿದ್ರು ಜುಟ್ಟಿಗ್ ಮಲ್ಲಿಗೆ ಹೂವು ಅನ್ನೋ ತರ. ಇದು ತಪ್ಪಲ್ಲಪ್ಪ. ಸತ್ಯ ಸರ್, ಸತ್ಯ ಸರ್. ನಮ್ಮೂರಾಗ ಆ ದೇವ್ರ ಯಾರು ಸರ್? ಆ ದೇವತೆ ಯಾರು? ಆ ರಂಗನಾಥನ ಪತ್ನಿ ಲಕ್ಷ್ಮಿ. ಹ್ಞೂ ಸರ್. ಅದ್ಭುತ ಸರ್, ನನಗೆ ಸಾಕು ಸರ್. ಜೀವನ ಸಾರ್ಥಕ ನನಗೆ ಇಷ್ಟು ನನಗೆ ಸಾಕು ಸರ್. ಸರ್ ತಮ್ಮಳೆ ಗುಡ್ಡ ರಂಗಪ್ಪ ಗುಡ್ಡ ನೋಡಿ ಸರ್ ನೀವು. ರಂಗನಾಥೇಶ್ವರ ಬಂಡೆ ರಂಗನಾಥಕ್ಕೆ ಬಂದಿರಿ ಸರ್ ನೀವು? ನನಗೆ ಗೊತ್ತಿಲ್ಲ. ಬರ್ತೀನೋ ನಿಮ್ ಮನೆಗೆ? ಬರ್ತೀನಿ. 20 ಜನ ಬರ್ತೀವಿ. ನಿನಗೆ ಊಟ ಹಾಕೋಕ್ ಆಗತ್ತೇನ ಸರ್? 40 ಜನ ಬರ್ರಿ ಸರ್. 20 ಜನ 40 ಜನ ಬರ್ರಿ, ನಾನು ಊಟ ಹಾಕ್ತೀನಿ ನಿಮ್ಗೆ. ಅದ್ಭುತ ಊಟ ಜೀವ. ನೀವು ಏನ್ ಬಯಸಿದ್ದು ಬೇಡಿದ್ದು ಇಂಥದ್ ಬೆನು ಬೇಕಂತ ಹೇಳಿದ್ರೆ ನನಗೆ ಹಾಕಿ ಕೊಟ್ಟರೆ ನಾನು ಅರ್ಥನೇ ಮಾಡ್ತೀನಿ. ಇಂಥದ್ ಬೇಕಂತ ಹೇಳಿದ್ರೆ ಅರ್ಥನೇ ಮಾಡ್ತೀನಿ. ಪರ್ಟಿಕ್ಯುಲರ್ ಆಗಿ ಇಂಥದೇ ಬೇಕು ನನಗೆ, ಇದೇ ಬೇಕು ನನಗೆ, ಅಲ್ಲಿಂದ ತರಿಸ್ಬೇಕು. ನೀನು ಹೋಗು ಅನ್ನಬಾರ್ದು, ನಾವಾಗ ನಾವೇ ಹೋಗ್ಬೇಕು. ಸರಿ, ಒಂದು ವಾರ ಇರ್ರಿ ಸರ್, ಒಂದು ತಿಂಗಳು ಇರ್ರಿ, 15 ದಿನ ಇರ್ರಿ, ತಿಂಗಳು ಇರ್ರಿ, 2 ತಿಂಗಳು ಇರ್ರಿ. ನಾನು ಯಾವುದೇ ಕಾರಣಕ್ಕೆ ನಿಮ್ಗೆ ಸ್ನಾನ ಬಟ್ಟೆ ನಿಮಗೆ ಊಟ ನಿಮ್ಮ ಟಿಫನ್ ವಸತಿ A to Z ನಾನು ಸರ್ ಯಾವತ್ತಿದ್ರು ವೆಲ್ಕಮ್ ಸರ್, ಆಲ್ವೇಸ್ ವೆಲ್ಕಮ್. ಯಾವತ್ತಿದ್ರು ಬರ್ತಾರೆ ನೀವು? 20 ಅಲ್ಲ 40 ಜನ ಬರ್ರಿ. ನಿಮ್ಮ ಏನಿದ್ರು ವ್ಯವಸ್ಥೆ ನಾನು ಮಾಡ್ತೀನಿ ಸರ್. ನಿಮ್ಮ ವಸತಿ ವ್ಯವಸ್ಥೆ ನಿಮ್ಮ ಸ್ಥಾನಕ್ಕೆ A to Z ಸರ್. ನಾನು ಅಷ್ಟೇ ಬಿಡ ತಮಾಷೆಗಂದೆ ಪಾಪ. ನಿನ್ನ ಮೇಲೆ ರತ್ನಗಳ ಸುರಿಮಲೆ ಮಾಡ್ತೀನಿ ವಿನ. ನಿನ್ನ ನಿನ್ನ ಒಂದು ಉಪಕಾರದಲ್ಲಿ ಬದುಕ್ತಾನೆ ನಾವು ಅವ್ರ ಹತ್ರ. ಏನ್ ಅನ್ಕೊಂಡಿದ್ಯಾ ನೀವು? ಏನೋ ನನ್ನ ಎದುರಿ ಒಂದೇ ಸೆಕೆಂಡ್ ನನ್ನ ಸಿಕ್ಕ್ರೆ ನಾನು ಯಾರ ರಾಜಕಾರಣಿಗಳು ಮನೆಗೆ ಹೋಗಲ್ಲ ಸರ್. ನೀವೇನೋ ಸಿಕ್ಕ್ರೆ ನಿಮ್ಮ ಸಾಸಾಗ ನಮಸ್ಕಾರ ಅಲ್ಲೇ. ನೀವ್ ಎಲ್ಲಿ ಸಿಕ್ತಿರ ಒಂದ್ ಕ್ಷಣ ಎಲ್ಲೇ ರೋಡ್ ಸಿಕ್ಕು ಅದ್ ನನ್ ಕಾರ್ ಲಾರಿ ಹತ್ಲಿ ನಿಮ್ ಸಾಸಾಗ ನಮಸ್ಕಾರ ಬಂತು. ನಿಮ್ ಕಾರ್ ನಿಮ್ ಕಾಲ್ ಸಿಕ್ಕ್ರೆ ಹಂಗ ಅಡ್ಡ ಬಿಟ್ಟು ಬಿಡ್ತಾನೆ. ಎಲ್ಲ ಕಾರ್ ಇವನು ಕಾಲಲ್ಲಿ ಓಡಾಡೋ ಕಿತ್ತಡಿ ಕಣ. ಏನೋ ಇಲ್ಲ ಸರ್, ನೀವ್ ಎಲ್ಲೇ ಮನೆ ಸಿಗ್ರಿ ರೋಡ್ ನಾಗ ಸಿಗ್ರಿ. ನೀವು ಅವ್ರ ಹತ್ರ ನಿಮ್ಗೆ ಗೊತ್ತಿಡಿದ್ರೆ ಹಂಗೆ ರೋಟಿಗೆ ಅಡ್ಡ ಬಿಟ್ಟು ಬಿಡ್ತಾನೆ. ನೀವ್ ಎಲ್ಲೇ ಸಿಗ್ರಿ ಯಾವ್ದೇ ಅಂಗಡಿ ಮುಂದೆ ನಿಮ್ ಮನೆ ಮುಂದೆ ಯಾರನ್ನ ತಲೆ ಮೇಲೆ ಕುಡಿಸ್ಕೊಬೇಡ ಇಡು. ಇಲ್ಲ ಸರ್, ನೀವ್ ಒಂದ್ರೆ ನೀವ್ ಅದ್ಭುತ. ನೀವ್ ಒಂದ್ ನಿಮ್ ವಿಡಿಯೋ 1000 ನೋಡಿದ್ ಸರ್ ಈ ಲಾಕ್ಡೌನ್ ಪೀರಿಯಡ್ ನಾಗ. 1,000 ಇದಕ್ಕಿಂತ ಮುಂಚೆ ನೋಡಿದ್ವಿ ಶಿವಾಂಗ್ರಿ. ಏನು ಏನು ಎಂತು ನಿಮ್ಮ 1,000 ವಿಡಿಯೋ ನೋಡಿದ್ ಸರ್ ನಾನು. ನಿಮ್ಮ ಅದ್ಭುತ ವ್ಯಕ್ತಿತ್ವ ಯಾರಿಗಿಲ್ಲ ಸರ್ ಕರ್ನಾಟಕದಾಗ.
ನೀವೇನೇ ನೀವು ಯಾರ ಬಗ್ಗೆ ಹೊಡೆದಾಡಿದ್ರಿ ಬಡದಾಡಿದ್ರಿ, ನನಗೆ ಹತ್ತು ಪಟ್ಟು ಸರ್ ನಾನು ಸಪೋರ್ಟ್ ಮಾಡಿ ನಿಮಗೆಲ್ಲ ದೇಶಕ್ಕೋಸ್ಕರ ಬಡದಾಡದೆ. ಇನ್ನೇ ನಿಮ್ಮ ಕೃಷ್ಣದೇವರಾಯ ಬಡದಾಡ್ಲಿಲ್ವಾ, ನೀನ್ ಬಡದಾಗಲ್ವಾ ದೇಶಕ್ಕೋಸ್ಕರ ಬಡದಾಡಲ್ವೇನ? ನೀನ ಬಡದಾಡ್ತೀನಿ ಸರ್. ಮತ್ತೆ ಹೇಳಿ ತರ ಮನೆಯೊಳಗೆ ಸೇರ್ಕೋತೀಯನ ದೇಶ ಹಾಳಾಗ್ತಿದ್ರೆ? ಇಲ್ಲ ಸರ್. ಮತ್ತೆ ನಿಮ್ಮೂರಲ್ಲಿ ಯಾರಾದ್ರೂ ಜೂರ್ ಜಾಡಿ ಯುವಕರೆಲ್ಲ ಹಾಳಾಗ್ತಿದ್ರೆ ಸುಮ್ಮನೆ ಇರ್ತೀಯನ ನೀನ? ಸುಮ್ಮನೆ ಸರ್, ನಾನು ಎಲ್ಲ ಕನ್ವರ್ಟ್ ಮಾಡಿದೆ ಸರ್. ನಾನು ಎಲ್ಲವನ್ನು ಏನ್ ಕಾಣಕ್ಕೆ ಜೂಜ್ ಆಡಕ್ ನಾನು ಬಿಡಲ್ಲ ಇಲ್ಲಿ. ಹಂಗ್ ಮಾಡು, ಜೂಜ್ ಆಡ್ಸೋರ್ನು ಬಿಡ್ಬೇಡ ಅಲ್ಲಿ, ಸೇರಿಸ್ಬೇಡಿ ನೀವು ಜೂಜ್ ಆಡಗರ್ನ ನಿಮ್ಮೂರಿಗೆ. ಇಲ್ಲ ಸರ್, ನಿಮ್ಮೂರಲ್ಲಿ ಎಲ್ಲಾರ್ಗು ಹೇಳು, ಅಹೋರಾತ್ರ ಹೇಳಿದಾನೆ ಸಾಲ ಮಾಡ್ಬೇಡಿ, ಎಣ್ಣೆಯ ನಗರ ನಂತೆ ನಮ್ದು. ಮತ್ತೆ ನಿಮ್ಮೂರಲ್ಲಿ ಬಂಗಾರದ ಹೊಗೆ ಹೋಗುತ್ತೆ, ನೀವು ಕರೆಕ್ಟ್ ಆಗಿ ಎಣ್ಣೆಗೆ ನೀವು ತಯಾರ್ ಮಾಡಿ ಒಳ್ಳೆ ಕನ್ಸಲ್ಟೆಂಟ್ ನ ಹಿಡಿದು ವ್ಯಾಪಾರಿನ ನೀವು ಎಣ್ಣೆನ ಕರೆಕ್ಟ್ ಆಗಿ ದಾಖಲೆ ಮಾಡಿ ನಿಮ್ಮ ಎಣ್ಣೆನ ನೀವು ಕೆಮಿಕಲ್ ಇದು ಟೆಸ್ಟ್ ಎಲ್ಲ ಮಾಡಿ ಲ್ಯಾಬ್ ಟೆಸ್ಟಿಂಗ್ ಮಾಡಿ ನೀವು ಮಾರ್ಕೆಟ್ ಗೆ ಬಿಟ್ರೆ ನಿಮ್ಮಷ್ಟು ಐಶ್ವರ್ಯವಂತ ಯಾರಾದ್ರು ಇದಾರೇನ ಅಲ್ಲಿ? ಇಲ್ಲ ಸರ್, ಯಾರಲ್ಲ. ಮತ್ತೆ ನಿಮ್ಮ ಅಜ್ಞಾನದಿಂದ ಸೋರಿಸ್ಕೋತಾ ಇದೀರಿ ಊರ್ನ. ಹೌದು, ಮತ್ತೆ ಓಕೆ ಓಕೆ, ಧನ್ಯವಾದಗಳು ಅವರಪ್ಪ. ನನಗೆ ಬಾಯಲ್ಲ, ನಾನು ಬಾಯಲ್ಪ ನಿಮ್ ಜೊತೆ ಮಾತಾಡಿದ್ದು, ನಿಮ್ ವಾಯ್ಸ್ ಕೇಳೋಣ ನಾನು. ಧನ್ಯ, ನಾನು ಇವತ್ತು ಅದ್ಭುತ ರೀತಿ ಅದ್ಭುತ ರಾತ್ರಿ. ಮಗನ ತಲೆ ತೆಗೆದವನು ಲಿಂಗನಂತೆ, ತಾಯ ತಲೆ ತಡಿದವನು ರಂಗನಂತೆ. ಮಗನ ತಲೆ ತೆಗೆದವನು ಲಿಂಗನಂತೆ, ತಾಯ ತಲೆ ತಡಿದವನು ರಂಗನಂತೆ. ಲಿಂಗನಂತ ತಂದೆ ಬೇರೆ ಇಲ್ಲವಂತೆ, ರಂಗನಂತ ಮಗನು ಕೂಡ ಇಲ್ಲವಂತೆ. ಲಿಂಗನಂತ ತಂದೆ ಬೇರೆ ಇಲ್ಲವಂತೆ, ರಂಗನಂತ ಮಗನು ಕೂಡ ಇಲ್ಲವಂತೆ. ಗಂಗೆಯನ್ನು ತಲೆಯಲಿತ್ತ ಲಿಂಗನಂತೆ, ಗಂಗೆಯನ್ನು ಹರೆಗೆ ಬಿಟ್ಟ ರಂಗನಂತೆ. ಗಂಗೆಯನ್ನು ತಲೆಯಲಿತ್ತ ಲಿಂಗನಂತೆ, ಗಂಗೆಯನ್ನು ಹರೆಗೆ ಬಿಟ್ಟ ರಂಗನಂತೆ. ರಂಗನಿಂದ ಜಗದ ರಂಗು ತುಂಬಿತಂತೆ, ರಂಗನಿಂದ ಜಗದ ರಂಗು ತುಂಬಿತಂತೆ. ಲಿಂಗದಲ್ಲಿ ಲೋಕವೆಲ್ಲ ಲೀನವಂತೆ, ಲಿಂಗದಲ್ಲಿ ಲೋಕವೆಲ್ಲ ಲೀನವಂತೆ. ಪ್ರಿಯನು ರಂಗನಂತೆ, ನಿರಾಡಂಬರನು ಲಿಂಗನಂತೆ. ಆಭರಣ ಪ್ರಿಯನು ರಂಗನಂತೆ, ರಾಮೇಶ್ವರ ಕಟ್ಟಿದವನು ರಂಗನಂತೆ. ರಾಮ್ ರಾಮ್ ಎಂದವನು ಲಿಂಗನಂತೆ, ರಾಮೇಶ್ವರ ಕಟ್ಟಿದವನು ರಂಗನಂತೆ. ರಾಮ್ ರಾಮ್ ಎಂದವನು ಲಿಂಗನಂತೆ, ಲಿಂಗದಂತ ರಂಗವೆಲ್ಲ ರಂಗನಂತೆ, ಲಿಂಗದಂತ ರಂಗವೆಲ್ಲ ರಂಗನಂತೆ. ಲಿಂಗವಿಲ್ಲದಲ್ಲಿ ರಂಗನಿಲ್ಲನಂತೆ, ಲಿಂಗವಿಲ್ಲದಲ್ಲಿ ರಂಗನಿಲ್ಲನಂತೆ. ಲಿಂಗವಿಲ್ಲದಲ್ಲಿ ರಂಗ ನಿಲ್ಲನಂತೆ. ಭಯವೇಕೆ ಭಯವೇಕೆ ಏನಾಗಬಹುದು, ಸಾವಿಗಿಂತ ಮೇಲೆ ಏನಾಗಬಹುದು. ಭಯವೇಕೆ ಭಯವೇಕೆ ಏನಾಗಬಹುದು, ಸಾವಿಗಿಂತ ಮೇಲೆ ಏನಾಗಬಹುದು. ಹುಲಿ ಸಿಂಹ ಕಾಡಾನ
ಕಾಣೆ ಕರಿನಾಗ ಕಾಳಿಂಗ ಒಟ್ಟಾರೆ ಎರಗಿದರು ಏನಾಗಬಹುದು ಹುಲಿ ಸಿಂಹ ಕಾಡಾನೆ ಕರಿನಾಗ ಕಾಳಿಂಗ ಒಟ್ಟಾರೆ ಎರಗಿದರು ಏನಾಗಬಹುದು ಸಾವಿಗಿಂತ ಮೇಲೆ ಏನಾಗಬಹುದು ಕರ್ಮೋಡ ಕೊಲ್ಮಿಂಚು ಬರಸಿಡಿಲು ಭೂಕಂಪ ಒಟ್ಟಾರೆ ಎರಗಿದರು ಏನಾಗಬಹುದು ಕರ್ಮೋಡ ಕೊಲ್ಮಿಂಚು ಬರಸಿಡಿಲು ಭೂಕಂಪ ಒಟ್ಟಾರೆ ಎರಗಿದರು ಏನಾಗಬಹುದು ಸಾವಿಗಿಂತ ಮೇಲೆ ಏನಾಗಬಹುದು ಸಾವಿಗಿಂತ ಮೇಲೆ ಏನಾಗಬಹುದು ಕಟುಕ ಜನ ಕಳ್ಳರು ದೊಂಬಿದ ರೋಡೆಗಳು ಒಟ್ಟಾರೆ ಎರಗಿದರು ಏನಾಗಬಹುದು ಕಟುಕ ಜನ ಕಳ್ಳರು ದೊಂಬಿದ ರೋಡೆಗಳು ಒಟ್ಟಾರೆ ಎರಗಿದರು ಏನಾಗಬಹುದು ಸಾವಿಗಿಂತ ಮೇಲೆ ಏನಾಗಬಹುದು ಸಾವಿಗಿಂತ ಮೇಲೆ ಏನಾಗಬಹುದು ದುಷ್ಕೃತ್ಯ ವಂಚಕರು ಗೋಮುಖ ವ್ಯಾಘ್ರರು ಒಟ್ಟಾರೆ ಎರಗಿದರು ಏನಾಗಬಹುದು ದುಷ್ಕೃತ್ಯ ವಂಚಕರು ಗೋಮುಖ ವ್ಯಾಘ್ರರು ಒಟ್ಟಾರೆ ಎರಗಿದರು ಏನಾಗಬಹುದು ಸಾವಿಗಿಂತ ಮೇಲೆ ಏನಾಗಬಹುದು ಸಾವಿಗಿಂತ ಮೇಲೆ ಏನಾಗಬಹುದು ಭಯವೆಲ್ಲಿ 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 ಅಭಯಂಕರನು ಇರುವಲ್ಲಿ ಭಯವೆಲ್ಲಿ ಭಯವೆಲ್ಲಿ ಅಭಯಂಕರನು ಇರುವಲ್ಲಿ ನಿರ್ಭಯದ ಸುಖವಿದು ನಿರ್ಭಯದ ಸುಖವಿದು ಹರಿನಾಮ ಫಲವಿದು ಹರಿನಾಮ ಫಲವಿದು ಹರಿನಾಮ ಫಲವಿದು